ಬೆಪ್ಪ, ನಿಮ್ಮಂತ ಶ್ರೀಮಂತರು ಎಂತ ಕೆಟ್ಟ ಕೆಲಸ ಮಾಡುತ್ತಾರೆಂದು ನೋಡಲು ಬಂದಿರುವೆ. ತಂದೆ ಎಟ್ಟ ಕೆಟ್ಟ ಕೆಲಸ ಮಾಡಿದರು ಅದನ್ನು ಕೇಳುವ ಹಕ್ಕು ನಿನಗಿಲ್ಲ ರಮೇಶ, ನಿನಗಿಲ್ಲ ಹಕ್ಕು. ಮಗನನ್ನು ವಿಚಾರಿಸದೆ ಮಗನನ್ನು ಮಳೆಯನ್ನು ಅಳೆಯಂಡಾಗಿ ಮಾಡಿಕೊಂಡು ಕೆಟ್ಟ ಬುದ್ಧಿ ತಿದ್ದಿ ಹೇಳಲಿಕ್ಕಿದೆ ನಿನ್ನ ಮೇಲೆ ನನ್ನ ಹಕ್ಕು. ಸಿಕ್ಕಂತೆ ಸಿಂಧಿ ಸಾರಾಯಿ ಕುಡಿಸಿ ಮಕ್ಕಳಂತಿರುವ ಇವರ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ಇವರ ಅಣ್ಣ ಅತ್ತಿಗೆಯರಲ್ಲಿ ಹಾಳು ಮಾಡುವುದಕ್ಕೆ ನಿನ್ನ ಕೆಟ್ಟ ಬುದ್ಧಿ ತಿದ್ದಿ ಹೇಳಲಿಕ್ಕಿದೆ ನಿನ್ನ ಮೇಲೆ ನನ್ನ ಹಕ್ಕು. 9 ತಿಂಗಳು ಎತ್ತು ಸತ್ತು ಸ್ವರ್ಗದಲ್ಲಿರುವ ನನ್ನ ತಾಯಿಯ ಹೆಸರಿಗೆ ಕಳಂಕ ತಂದು ನಿನ್ನ ಕೆಟ್ಟ ಬುದ್ಧಿ ತಿದ್ದಿ ಹೇಳಲಿಕ್ಕಿದೆ ನಿನ್ನ ಮೇಲೆ ನನ್ನ ಹಕ್ಕು. ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿರುವ ನೀನೊಂದು ಪಶು. ನೀನು ನಿನ್ನ ಪಾಡಿಗೆ ಸುಮ್ಮನೆ ಮನೆಗೆ ಹೋದರೆ ಸರಿ, ಇಲ್ಲವಾದರೆ ಪರಿಸ್ಥಿತಿ ಹೋಗುತ್ತದೆ. ಹೊಡೆಯಪ್ಪ ಹೊಡೆ. ಮಾನವನಿಗಿದ್ದಷ್ಟು ಪಶುವಿಗಿದ್ದಷ್ಟು ಬುದ್ಧಿ ಮಾನವನಾದ ನಿನಗಿಲ್ಲ. ಮುಂದೆ ಬಳಸದಿರಪ್ಪ ರಮ್ಯಾ ಎಂಬ ಕೆಟ್ಟ ಶಬ್ದವನ್ನು. ಶ್ರೀರಾಮಚಂದ್ರನಂತೆ ಬೆಳಗಬೇಕಿದ್ದ ಈ ನಿನ್ನ ಮಗನ ಬಾಳನ್ನು ಮುಳ್ಳಿನ ಬಳ್ಳಿಗೆ ಮುಡುಪಿಟ್ಟು ಇಂಥ ಕಳ್ಳ ಕದಿಬರ ಕೈವಾಡಕ್ಕೆ ಸಿಲುಕಿ ಮನೆಯೆಲ್ಲ ಹಾಳು ಮಾಡಿಯಲ್ಲ. ನೀನ್ ಯಾವ ಕೆಟ್ಟ ತಂದೆ? ರಮೇಶ, ತಂದೆಗೆ ಮಾತನಾಡಿದಂತೆ ಸಕ್ಕಿನಿಂದ ನಮಗೂ ಮಾತನಾಡಿದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತದೆ. ಎಚ್ಚರ ಶಿವಲಿಂಗ, ಎಚ್ಚರದಿಂದ ಬಾಳಬೇಕಾದರೂ ನೀವಿಬ್ಬರು ಅಣ್ಣ ತಮ್ಮ ನನ್ನ ಕೈಯಲ್ಲಿ ಸಿಕ್ಕು ನುಚ್ಚು ನೂರಾಗಬೇಡಿರಿ. ಮೊದಲು ನಿಮ್ಮ ಬುದ್ಧಿಮಟ್ಟವನ್ನು ತಿಳಿದುಕೊಂಡು ಮಾತನಾಡಿ. ಹೊತ್ತಿಗೆ ಸರಿಯಾಗಿ ಹೊಟ್ಟೆಗೆ ಹಿಟ್ಟವಿಲ್ಲದಿದ್ದರೂ ನನ್ನ ತಮ್ಮಂದಿರು ದೊಡ್ಡ ಪದವೀಧರಾಗಲಿ ದೊಡ್ಡ ವಿದ್ಯಾವಂತರಾಗಲೆಂದು ದುಡಿದು ಸಂಪಾದಿಸಿದ ಹಣ ಕೊಟ್ಟವನೆಲ್ಲ ನಿಮ್ಮಣ್ಣ ಸಿಕ್ಕ ಹೆಣ್ಣಿನ ಜೊತೆ ಕೈ ಜೋಡಿಸಿ ನಿಮ್ಮ ವಿಶಾಲ ಜೀವನ ಹಾಳು ಮಾಡ್ಕೊಂಡಿರಲ್ಲ. ನೀವೆಂತ ಹೇಳಿ ಗಂಡಸರು? ಬಿಗಿಡಿದು ಮಾತನಾಡು ರಮೇಶ. ಇಲ್ಲಿ ನಿಮಿಷಕ್ಕೊಂದು ಹೆಣ್ಣಿನ ಜೊತೆ ಕುಣಿದಾಡಲು ನನ್ನ ಮನೆ ಹೆಣೆ ಖರ್ಚಾಗಿದೆ. ನನ್ನ ಸಂಸಾರದ ಬಗ್ಗೆ ಎತ್ತಿ ಮಾತನಾಡೋದಕ್ಕೆ ನೀನೇನು ನಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದವಣ? ಶಿವಲಿಂಗ, ಗೆಳೆಯನೆಂಬ ಅಭಿಮಾನದಿಂದ ವಿಭಿನ್ನ ರೀತಿಯಲ್ಲಿ ತಿಳಿ ಹೇಳಕ್ಕೆ ಬಂದ ಈ ನಿನ್ನ ಗೆಳೆಯನಿಗೆ ಮಾತಿನ ಕೊಡ್ಲು ಪೆಟ್ಟಿ ಹಾಕಿದೆಯಲ್ಲ, ಇರಲಿ. ಅಣ್ಣ ಅತ್ತಿಗೆಯರ ಕರುಳಿಗೆ ಕೊಳ್ಳಿಯನ್ನಿಟ್ಟು ಹಳ್ಳಿಯಿಂದ ದಿಲ್ಲಿವರೆಗೂ ನಾವೇ ಪುಂಡರೆಂದು ಬೆಳೆಯುತ್ತೇವೆ. ನಿಮ್ಮನ್ನು ನಿಮ್ಮ ಕೈಗಳಿಗೆ ಕೊಂಡಿ ಹಾಕಿಸಿ ನಿಮ್ಮನ್ನು ಒಂದು ಜೈಲಿಗಟ್ಟದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ. ಬರ್ತೀನಿ, ಕೇರ್ಫುಲ್ ಮಕ್ಕಳ. ನೋಡಿ ಮಾವ, ಈ ನಿನ್ನ ಮಗಳ ಪುಡಾರಿತನ ಹೀಗೆ ಬಿಟ್ಟರೆ ಒಂದು ದಿನ ಒಂದಿಲ್ಲ ನಿನ್ನ ಕೈಗೆ ಕೋಳ ಬರುತ್ತದೆ. ಜೋಕೆ. ಹೌದು ಮಾಮ, ಮನೆಯ ದೀಪವೆಂದು ಮುತ್ತು ಕೊಟ್ಟರೆ ಲೋಕವೆಲ್ಲ ಸುಟ್ಟುಕೊಂಡಂತೆ. ವಿಚಾರಿಸಿ ನೋಡಿರಿ. ಯಪ್ಪ ಸೌಕರ, ಸಣ್ಣ ನೀರ ಮಾತು ಕೇಳಿ ನಡಗಂಕರು ಎಡಕ್ ಬಂದಂಗ ಆಗತ್ತ ನೋಡ್ರಿ. ಭಾಳ ಕೆಟ್ಟ ಆಗಿಬಿಡತ್ ನಮ್ಮ ಮುಚ್ಚೋಬ ಶೆಟ್ಟಿ. ಇಂಥ ಅಧಿಕಾರಿಗಳಿಗೆ ಹೆದರಿದರೆ ಸಾಹುಕಾರಿಕೆಗೆ ಬೆಲೆಯಲ್ಲಿ ಬರುತ್ತೆ. ನೀವು ನಿಮ್ಮ ಕೆಲಸ ಕಾರ್ಯಗಳನ್ನ ಸರಿಯಾಗಿ ಮಾಡಿ, ಇದನ್ನು ನಾನು ನೋಡಿಕೊಳ್ಳುತ್ತೇನೆ. ನಡೆರಿ, ಹೋಗೋಣ. ಆಯ್ತ್ರಿ.